ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಿಶನ್ ಫ್ರಮ್ DS ಬ್ಲಾಗ್ ಕನ್ನಡ. ಸೊ ಎಲ್ರಿಗೂ ಒಂದು ಒಳ್ಳೆ ವಿಡಿಯೋ ಮಾಡ್ತಾ ಇದೀವಿ ಇವತ್ತು. ನೀವೆಲ್ಲ ತುಂಬಾ ಖುಷಿ ಪಡ್ತೀರಾ. ಸೊ ಅದೇನು ಅಂತ ಸದ್ಯದಲ್ಲೇ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಏನಂದ್ರೆ ನಾವು ಒಂದು ಕಾರ್ನ ಆಫ್ ರೋಡ್ ತಗೊಂಡು ಹೋಗ್ತಾ ಇದೀವಿ. ಸೊ ನೋಡ್ಬೋದು ಇವತ್ತು ನಮ್ಮ ಮುಂದೆ 2 ಕಾರ್ ಇದೆ. ಸೊ ಇವತ್ತು ಏನಂದ್ರೆ ಈ ಒಂದು ವಿಡಿಯೋ ಅಲ್ಲಿ ನಾನು ಆಫ್ ರೋಡ್ಗೆ ಕರ್ಕೊಂಡು ಹೋಗ್ತಾ ಇದೀನಿ ನಿಮ್ನ. ಸೊ ಇವತ್ತು ನನ್ನ ಕಾರ್ನ ಇಲ್ಲೇ ಬಿಟ್ಟು ನಮ್ಮ ಕರಿಯಾನ ಆಫ್ ರೋಡ್ಗೆ ಎತ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀನಿ. ಸೊ ಇದಕ್ಕೆಲ್ಲ ನಮ್ಗೆ ಸಾಥ್ ಕೊಡ್ದ, ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ದ, ಅಂಡ್ ಮಾಡಿ ಬ್ರೋ ಮಾಡಿ ಅಂತ ಒಂದು ಎಂಕರೇಜ್ ಮಾಡ್ತಾ ಇದ್ದಾರೆ. ನಮ್ಮ ಮುಂದೆ ಇಲ್ಲೇ ನಿಂತಿದ್ದಾರೆ ಸಂತೋಷ್ ಅವರು. ಸೊ ಇವರು ಮಹೇಂದ್ರ ಇಂದ ಬಂದಿರೋದು, ಸಂತೋಷ್ ಗೌಡ ಅಂತ. ಸೊ ಇವತ್ತು ಇವ್ರು ಆಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡು. ಏನೇ ವಿಡಿಯೋ ಮಾಡಿ ಬನ್ನಿ ಬ್ರೋ ಮಾಡಿ, ನಾವಿದೀವಿ ಅಂತ ನಿಂತಿರ್ತಾರೆ ಯಾವಾಗ್ಲೂ. ಥ್ಯಾಂಕ್ ಯು ಸೋ ಮಚ್. ಅಂಡ್ ಇವತ್ತು ಇವ್ರನ್ನ ಕರ್ಕೊಂಡು ನಾವು ಆಫ್ ರೋಡ್ ಹೋಗ್ತಾ ಇದೀವಿ ನಮ್ಮ ಕರಿಯನ್ ಜೊತೆ. ಸೊ ಏನ್ ಅನ್ಸ್ತಾ ಇದೆ ಬ್ರೋ? ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋದಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ವಂಡರ್ಫುಲ್ ಆಗಿರುತ್ತೆ. ಅದು ನಿಮ್ ಕೃಷ್ಣ ಅವರು ಏನ್ ಎಕ್ಸ್ಪ್ಲೇಷನ್ ಕೊಡು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇವ್ರ ಸಾನ್ನಿಧ್ಯದಲ್ಲಿ ಇವತ್ತು ನಾನು ಆಫ್ ರೋಡ್ ವಿಡಿಯೋ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನೆಕ್ಸ್ಟ್ ನೋಡಿ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಷ್ಟೇ. ಸೊ ಬನ್ನಿ. ಥ್ಯಾಂಕ್ ಯು. ಸೊ ಗೈಸ್ ಇವಾಗ ಬನ್ನಿ ಆಫ್ ರೋಡ್ ಸ್ಟಾರ್ಟ್ ಮಾಡೋಣ. ಸೊ ಗೈಸ್ ಗಾಡಿ ಸ್ಟಾರ್ಟ್ ಆಯ್ತು. ಸೊ ಇವಾಗ ಆಕ್ಚುಯಲ್ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ತೋರಿಸ್ತೀನಿ ಈ ಒಂದು 4x4 ಯಾವ ರೀತಿ ಇರುತ್ತೆ ಆಫ್ ರೋಡ್ ಅಂತ. ಸೊ ಇವಾಗ ನಾವು ಆಫ್ ರೋಡ್ಗೆ ಹೋಗೋವರೆಗೂ ನಾನು ಡ್ರೈವ್ ಮಾಡ್ತೀನಿ, ಆಮೇಲೆ ನಮ್ಮ ಸಂತೋಷ್ ಗೌಡ ಅವರು ಆಫ್ ರೋಡಲ್ಲಿ ಗರ್ಜನೆ ಮಾಡ್ತಾರೆ. ಸೊ ಹೋಗೋಣ, ರೆಡಿ? ಹೇಗಿದೆ ಕೃಷ್ಣ ಅವ್ರ ಯಾವ ಫೀಲ್? ನಿಮ್ಗೆ ಆನೆ ಮೇಲೆ ಹೋಗ್ತಾರ ಫೀಲ್ ಇಲ್ವಾ? ಆನೆ ತರಾನೇ ಜೀಪಲ್ ಕೂತಿರೋದು ಒಂದು ಹೈಟ್ ಪೊಸಿಷನ್. ಕಾರಲ್ಲಿ ಬಂದ್ರಿ ಅಲ್ವಾ? ಒಂದು ಸೆಕೆಂಡ್ ಫ್ಲೋರ್ ಕೂತ ತರ ಫೀಲ್ ಇಲ್ವಾ ರೋಡಲ್ಲಿ? ಸೊ ಗೈಸ್ ಇವಾಗ ಹೆಂಗಿದೆ ಅಂದ್ರೆ ಫೀಲಿಂಗು, ನಿಜವಾಗ್ಲೂ ನಾನು ತಾರ್ ಓಡಿಸಿಲ್ಲ, ಇವತ್ತೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ನೆಕ್ಸ್ಟ್ ಲೆವೆಲ್ ಏನೋ ಒಂಥರ ಗತ್ತು ಬರುತ್ತೆ ಈ ಕಾರಲ್ಲಿ ಕುತ್ಕೊಂಡ್ರೇನೆ. ಆಗಿರ್ಬೋದು, ಓಡಿಸ್ಬೇಕಾಗಿರ್ಬೋದು, ಸಕ್ಕದಾಗಿದೆ. ನನಗಂತೂ ಹೆಂಗಿದೆ ಅಂದ್ರೆ ಯಾವ ಗಾಡಿಗೂ ಸಮ ಇಲ್ಲ. ಮಸ್ತ್ ಆಗಿದೆ ಮಾತ್ರ. ಸೂಪರ್ ಫೀಲ್ ಕೂಡ ಆಗ್ತಿಲ್ಲ. ಸೂಪರ್ ಆಗಿದೆ, ನೋಡ್ಬೋದು ನೀವು. 100 ಸ್ಪೀಡ್ ಅಲ್ಲಿ ಇದೀನಿ, ಮಸ್ತ್ ಹೋಗ್ತದೆ ಗಾಡಿ, ರಾಕೆಟ್ ತರ. ಓಕೆ ಓಕೆ, ಮಸ್ತ್ ಎಕ್ಸ್ಪೀರಿಯನ್ಸ್ ಇದೆ ಮಾತ್ರ ಇದು. ಸೈಕ್ ಎಕ್ಸ್ಪೀರಿಯನ್ಸ್, ನೀವು ನೋಡ್ಬೋದು ಹೆಂಗ್ ಹೋಗ್ತಿದೆ. ಆಕ್ಚುಲಿ ಇದು 0 to 100 ಏನ್ ಸೆಕೆಂಡ್ ಅಲ್ಲಿ ಹೋಗುತ್ತೆ ಬ್ರೋ? 0 to 100 ಪೆಟ್ರೋಲ್ 6 seconds ಹೋಗುತ್ತೆ. ಓಕೆ, ಸೊ ಇವತ್ತು ಅದನ್ನು ಕೂಡ ಟೆಸ್ಟ್ ಮಾಡೋಣ. ಡೀಸೆಲ್ 10 seconds ಅಲ್ಲಿ ಹೋಗುತ್ತೆ. ಕ್ರೇಜಿ ಎಕ್ಸ್ಪೀರಿಯನ್ಸ್. ನೀವು ಮಾತ್ರ ನಿಮ್ ಮನೇಲಿ ಯಾವ ಕಾರ್ ಇದ್ರು ಒಂದ್ ಕಾರ್ ನಿಲ್ಲಿಸ್ಕೊಳ್ಳಬೇಕು. ನೋಡಿ ಇದು ಹಾರ್ಡ್ ಟಾಪ್. ಎಲ್ರು ಕೇಳ್ತಾರೆ ಹೈವೇಲೆಲ್ಲ ಹೋಗಕ್ ಆಗಲ್ಲ ಅಂತ. ಏನ್ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ ಹೈವೇಲ್? ನೋಡ್ಬೋದು ನೀವು, ರೋಡ್ ನೋಡಿದ್ರೆ ಗೊತ್ತಾಗುತ್ತೆ. ನಮ್ ಕಾರ್ ಅವ್ರ ಕಾರ್ನ ನಾವು ಟ್ರ್ಯಾಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ತೋರಿಸಿ ಅಲ್ಲಿ ನೋಡ್ಬೋದು ನೀವು ಹೆಂಗ್ ಹೋಗ್ತಿದೆ ಗಾಡಿ ಅಂತ. ಸಕ್ಕದಾಗಿದೆ, ಯಾವ್ದೇ ರೀತಿ ನಾಯ್ಸ್ ಇಲ್ಲ, ಸಕ್ಕದಾಗಿದೆ. ಬಟ್ ಸಾಫ್ಟ್ ಟಾಪ್ ಅಲ್ಲಿ ಹೆಂಗೆ ಬ್ರೋ? ಸಾಫ್ಟ್ ಟಾಪ್ ಬಂದು ನಿಮ್ಗೆ ಅದು ಎಂಜಾಯ್ ಮಾಡಕ್ಕೆ ಯೂಸ್ ಮಾಡಬಹುದು. ಓಕೆ, ಅದು ನಿಮ್ಗೆ 80, 100 and 125 ಪಟ ಸೌಂಡ್ ಬರುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ಬಟ್ ಅದು ಓಪನ್ ಮಾಡ್ಕೊಂಡು ಫೀಲ್ ಡಿಫರೆಂಟ್ ಆಗಿರುತ್ತೆ. ಓಕೆ ಓಕೆ, ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಇದೆ. ಕಲ್ಪನೆ ಕೂಡ ಮಾಡಕ್ಕಾಗುತ್ತೆ ತುಂಬಾ. ಓಕೆ, ಸೊ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಮಾತ್ರ. ಹಲೋ ಸರ್, ಸಾರಿ ಸರ್, ಬೆಳಿಗ್ಗೆಯಿಂದ ಡ್ರೈವಿಂಗ್ ಅಲ್ಲಿ ಇದ್ದೀನಿ. ಹೇಳಿ ಸರ್, ಬಂತಾ ಸರ್ ನಂಬರ್ ಬಂತಾ? ಇದು 4 ನೋಡಿ, ಆಫ್ ರೋಡ್ ಅಂತ ಆನ್ ರೋಡ್ ತೋರಿಸ್ತಿದೆ. ಎಷ್ಟು BH ಕೊಡೋದು ಇಲ್ಲೇ ತೋರಿಸ್ತಿದೆ. ಆಫ್ ರೋಡ್ ಹಾಕಿದ್ರೆ ಇಲ್ಲಿ ಎಷ್ಟು ಡಿಗ್ರಿ ಬೆಂಡ್ ಆಗುತ್ತೆ ವೆಹಿಕಲ್. ಸರ್ ನಮ್ಮ BMS ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ದೀನಿ. ಸೊ ಇವಾಗ ನೋಡ್ಬೋದು ಹೆಂಗ್ ಹತ್ತುತ್ತೆ ಗಾಡಿ ಅಂತ. ಇದ್ರ ಮೇಲೆ ಹತ್ತಿಸ್ತಾರೆ.
ತೋರಿಸಿ 4 inches ನೋಡಿ ಇವಾಗ ಯೂಟ್ಯೂಬ್ ಮಾಡಬೇಕು ಮೇನ್ ಓಕೆ ಮಾಡಿ ಇಲ್ಲಿಂದ ಪ್ರೆಸ್ ಮಾಡಿ 4 ಲೋ ಅಲ್ಲಿ ಇದೆ 4 ವೀಲ್ ಡ್ರೈವ್ ಅಲ್ಲಿ ಇದೆ ಈಗ 4 ಲೋ ಅಲ್ಲಿ ಇದೆ 4 ಲೋ ಡೀಪ್ ಆಫ್ ರೋಡ್ ಇದು ಓಕೆ ಓಕೆ ನಿಲ್ಲಿಸ್ತೀನಿ ಇಲ್ಲಿ ನೋಡಿ ಇವಾಗ ಹೆಂಗ್ ನಿಂತಿದೆ ಗಾಡಿ ಅಂತ ಫುಲ್ಲು ಕ್ರೇಜಿ ಏನ್ ಹೇಳಿ ಫುಲ್ ಇನ್ಕ್ಲಿನೇಷನ್ ಅಲ್ಲಿ ಇದೆ ನೋಡಿ ಇವ್ರನ್ನ ಗೊತ್ತಾಗತ್ತೆ ಫುಲ್ ಇನ್ಕ್ಲಿನೇಷನ್ ಅಲ್ಲಿ ಇದೆ 30 ಡಿಗ್ರಿ ಎಲ್ಲಿ ಇಲ್ಲಿ ನೋಡಿ ಇಲ್ಲಿ ಗಾಡಿ ಹೆಂಗ್ ಇನ್ಕ್ಲಿನೇಷನ್ ಅಲ್ಲಿ ಇದೆ ಅಂತ ಸೊ ಕ್ರೇಜ್ ಅಂತ ಹೇಳ್ಬೋದು ಗಾಡಿ ಲಿಟ್ರಲಿ ಹೆಂಗ್ ನಿಂತಿದೆ ನೋಡಿ ಅಲ್ಲಿ ಹೆಂಗ್ ನೋಡ್ತಾರೆ ನೋಡಿ ನೋಡಿ ಪಬ್ಲಿಕ್ ರಿಯಾಕ್ಷನ್ ಹೆಂಗಿದೆ ರಿವರ್ಸ್ ಬಂದ್ರು ನೋಡಿ ಇವಾಗ ಹಿಂಗ್ ಇದಿದ್ ಗಾಡಿ ಹಿಂಗ್ ಹಚ್ತಾರೆ ಸೊ ಇವಾಗ ನೋಡಿ ಗಾಡಿ ಬರುತ್ತೀಗ ಅರ್ಜುನ್ ಇವಾಗ ಇಳಿಸ್ತಾರೆ ಇವಾಗ ನಾನು ಇಲ್ಲಿ ಡಿಸೆಂಟ್ ಕಂಟ್ರೋಲ್ ಆನ್ ಮಾಡ್ತೀನಿ ನಿಧಾನ ಕೇಳ್ತೀನಿ ಗಾಡಿ ಓಕೆ ಓಕೆ ವಾಟ್ ಏ ಕ್ರೇಜಿ ನೋಡಿ ಇಳಿತಾ ಗಾಡಿ ಯಾವುದಕ್ಕೂ ಕೇರ್ ಮಾಡಲ್ಲ ಕಾಡಿಗೆ ಮತ್ತೆ ಬೇಕಾರು ಇದು ಆಕ್ಚುಲ್ ಆಗಿ ಆಫ್ ರೋಡ್ ಅಂದ್ರೆ ಓಹೋ ಏನ್ ಕಟ್ಟಿಂಗು ಪಿಲ್ಸಿಗೆ ದಂಗ ಆಗ್ಬಿಟ್ಟಿದ್ದಾರೆ ಭಾರಿ ಇದೆ ಮಾತ್ರ ಗಾಡಿ ಎಗ್ರಿ ಪಲ್ಟಿ ಹೊಡೆದ್ರು ಏನಾಗಲ್ಲ ಹೊರಗಡೆ ಬಾ ವಿಡಿಯೋ ಹೆಂಗ್ ಬಂದಿದೆ ಅಂತ ಸೀರಿಯಸ್ ಆಗಿ ಗೊತ್ತಾಗ್ತಾ ಇಲ್ಲ ನಾನ್ ಮಾತ್ರ ಮಸ್ತಾಗಿ ಎಂಜಾಯ್ ಮಾಡ್ತಾ ಇದೀನಿ ನವಿಲ್ ನೋಡಿ ನವಿಲ್ ನೋಡಿ ನವಿಲ್ ನಮ್ ಸಂತೋಷ್ ಗೌಡ ಅವರು ನವಿಲು ತೋರಿಸ್ಬಿಟ್ರು ನಿಮ್ಗೆ ವಾವ್ ಕ್ರೇಜಿ ಇವಾಗ ನಾನ್ ಆಫ್ ರೋಡ್ ಓಡ್ಸೋಕೆ ಅಂತ ಕೂತಿದ್ದೀನಿ ಸೊ ಬನ್ನಿ ಹೋಗೋಣ
ಮಸ್ತ್ ಆಗಿದೆ, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಎಲ್ಲಾರು. ಮೆಲ್ಲ ಎಕ್ಸಿಟ್ ಕೊಡಿ ಆರಾಮಾಗ. ಇಲ್ಲಿ ಬೇಕಾದ್ರೆ ಆಡಲ್ಲ, ಅರ್ಜುನ್ ಸೊ ಫೈನಲಿ ನೋಡಿದ್ರಲ್ಲ ಆಫ್ ರೋಡು. ಸೊ ಇದಕ್ಕಿನ್ನ ಖರಾಬ್ ಆಗ್ಬೇಕು ಅಂದ್ರೆ ಸೊ ಇವಾಗ ಎಲ್ಲ ಹೋಗ್ತಾ ಇದೀವಿ ಬಾಯ್ಸ್. We are going to Shimoga. ಸೊ ಅದು ಬಂದ್ಬಿಟ್ಟು ಕಾಮಿಡಿ ಅರ್ಜುನ್ ಮಾಡಿದ, ಆಯ್ತಾ. ಸೊ ಇವಾಗ ರಿಯಲ್ ಆಗಿ ಎಲ್ಲ ಹೋಗ್ತೀವಿ ಬಾಯ್ಸ್? Chikmagalur. Going to forest now. ಸೊ ನಮ್ ಬಾಯ್ಸ್ ಗೊತ್ತಲ್ಲ, ಸ್ಲೋ ಸತೀಶ್ಗಳು ಹೇಳಲ್ಲ. ಸೊ ವಿಡಿಯೋಲ್ಲೇ ನೋಡ್ಕೊಳ್ಳಿ. ಸೊ ಗೈಸ್ ನೋಡಿದ್ರಲ್ಲ ಹೇಗಿತ್ತು ಆಫ್ ರೋಡ್ ಅಂತ. ಸೊ ಇದೇ ರೀತಿ ಆಫ್ ರೋಡ್ ಮಸ್ತಾಗಿ ಮಾಡ್ತಾ ಇರ್ತೀವಿ ನಮ್ಮ ಸಂತೋಷ್ ಗೌಡ ಅವ್ರ ಜೊತೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಮೆಂಟಲ್ಲಿ ಸಂತೋಷ್ ಗೌಡ ಅಂತ ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ. ಸೊ ಈ ಒಂದು ಕರಿಯಾದ ಜರ್ನಿ ನನಗಂತೂ ಸಾಕಾಗಿತ್ತು, ಹೆವಿ ಥ್ರಿಲ್ ಆಗಿತ್ತು. ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಇದೇ ಥರ ಹಾರಿಬಲ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಮಾಡ್ತಾ ಇರ್ತೀವಿ. ಇದೇ ಆ್ಯಕ್ಚುಲಿ ಕಲರ್ ಚೇಂಜ್ ಮಾಡೋಣ ಅಂತ ಇದ್ವಿ. ನೆಕ್ಸ್ಟಲ್ಲಿ ರೆಡ್ ಕಲರ್ ತಾರಲ್ಲಿ ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೇಳಿದ್ವಿ. ಸೊ ಇವಾಗ ಇದಿಷ್ಟು ಈಗಿನ ವಿಡಿಯೋ ಆಗಿರುವಂಥದ್ದು. ಸೊ ನಮ್ಮ ಕರಿಯನ್ ಮಿಸ್ ಮಾಡ್ತಾ ಎಲ್ರಿಗೂ ಥ್ಯಾಂಕ್ಸ್ ವಿಡಿಯೋ ನೋಡಿದ್ದಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.